ಮಹದಾಯಿ ಕಾಮಗಾರಿ ಕಾರ್ಯಾಗಾರದ ಕುರಿತು ಅವರೇನಾದರೂ ಕಾರ್ಯಾಗಾರ ಮಾಡಿಕೊಳ್ಳಲಿ ಜನರಿಗೆ ನೀರು ಬೇಕೋ ಅಥವಾ ಸ್ವರೂಪ ಹೇಗೆ ಇರುತ್ತೆ ಅದು ಬೇಕೋ ಈಗಾಗಲೇ ಸಚಿವ ಗೋವಿಂದ ಕಾರಜೋಳ ಬಹಳ ಮುತುವರ್ಜಿಯಿಂದ ಒಳ್ಳೆಯ ಕೆಲಸ ಮಾಡಿದ್ದಾರೆ ಟೆಕ್ನಾಲಜಿ ಉಪಯೋಗಿಸಿ ಉತ್ತಮ ಕೆಲಸ ಮಾಡುತ್ತಿದ್ದಾರೆ ಕಾಡು ಹಾಳು ಕಡಿಮೆ ಮಾಡಬೇಕಿದೆ ಟೆಕ್ನಾಲಜಿ ಬಳಸಿ ಅರಣ್ಯ ಉಪಯೋಗಿಸಬೇಕಿದೆ ಒಂದು ವರ್ಷದೊಳಗೆ ನೀರು ಬರುತ್ತೆ ಅದು ರೈತರಿಗೆ ಅರ್ಥ ಆಗಬೇಕು ಆದರೆ ಕೆಲವು ನಿರುದ್ಯೋಗಿಗಳು ಮೊಸರಲ್ಲಿ ಕಲ್ಲು ಹುಡುಕುವ ಕೆಲಸ ಮಾಡುತ್ತಿದ್ದಾರೆ ಎಂದು ಪರೋಕ್ಷವಾಗಿ ಮಾಜಿ ಶಾಸಕ ಕೋನರೆಡ್ಡಿ ಅವರ ವಿರುದ್ಧ ಅಸಮಾಧಾನವನ್ನ ಪ್ರಹ್ಲಾದ್ ಜೋಶಿ ಅವರು ಹೊರಹಾಕಿದ್ದಾರೆ ಕಾರ್ಯಾಗಾರ ಮಾಡ್ಕೊಳ್ಳಿ ಎಲ್ಲ ಪೊಲಿಟಿಕ್ಸ್ ಮಾಡೋದಿದ್ರೆ ಜನಕ್ಕೆ ನೀರು ಬೇಕು ಅದರದು ಡಿಸೈನ್ ಹೆಂಗಿರಬೇಕು ಎಷ್ಟು ನಮಗೆ ನೀರು ಅಲೋಕೇಷನ್ ಆಗಿದೆ ಮತ್ತು ಮುಂದೆ ಏನಾದರೂ ನಾವೇನು ಸುಪ್ರೀಂ ಕೋರ್ಟ್ಗೆ ಹಿಂದಿನ ಸರ್ಕಾರವೇ ಹೋಗಿದೆ ಆ ಸಂದರ್ಭದಲ್ಲಿ ಇದ್ದಂತ ನೀರನ್ನು ಸೇರಿಸಿಕೊಂಡು ಬಳಸಲಿಕ್ಕೆ ಏನು ಬೇಕಾ ವ್ಯವಸ್ಥೆ ಮಾಡಬೇಕು ಇಲ್ಲಾಂದ್ರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾಡು ಕ್ಲಿಯರ್ ಮಾಡೋದಕ್ಕೆ 5 ವರ್ಷ ಹಿಡಿತದೆ ಕಾಡು ಅಂದ್ರೆ ಫಾರೆಸ್ಟ್ ಕ್ಲಿಯರೆನ್ಸ್ ಆದ್ದರಿಂದ ಇದು ಬಹಳ ಬೆಸ್ಟ್ ಆದಂತ ಉತ್ತಮವಾದಂತ ಯೋಜನೆಯನ್ನ ನಮ್ಮ ರಾಜ್ಯ ಸರ್ಕಾರ ವಿಶೇಷವಾಗಿ ಗೋವಿಂದ ಕಾರಜೋಳ ಅವರ ಮುತುವರ್ಜಿಯಿಂದ ನಾವೆಲ್ಲರೂ ಅದನ್ನು ನೋಡಿದ್ದೇವೆ ಕಾರಿಡಾರ್ ಮಾಡಲಿಕ್ಕೆ ಟೆಕ್ನಾಲಜಿಯನ್ನು ಉಪಯೋಗ ಮಾಡ್ತಾ ಇದ್ದಾರೆ ಇದರ ಅರ್ಥ ಏನು ಟೆಕ್ನಾಲಜಿ ಉಪಯೋಗ ಮಾಡಿಕೊಂಡು ಕಾಡನ್ನ ಅರಣ್ಯವನ್ನು ಉಳಿಸಬೇಕಂತ ಈ ಒಂದು ಇದಕ್ಕೂ ಇನ್ನೂ ಸಹಿತ ಸಿಡಬ್ಲ್ಯೂಸಿ ಕಂಪ್ಲೀಟ್ ಆದಂತ ಒಪ್ಪಿಗೆ ಪೂರ್ತಿಯಾಗಿ ಸಿಕ್ಕಿಲ್ಲ ಅದು ಸಿಕ್ತಂತಂದ್ರೆ ಒಂದು ವರ್ಷದೊಳಗೆ ನೀರು ಬರ್ತದೆ ರೈತರು ಅರ್ಥ ಮಾಡ್ಕೋಬೇಕು ಆ ವಿನಂತಿ ಮಾಡ್ತೀನಿ ರೈತರಿಗೆ ಇವರು ಕೆಲವರು ನಿರುದ್ಯೋಗಿ ಜನ ಅನಗತ್ಯವಾಗಿ ಎಲ್ಲದರಲ್ಲೂ ವಿವಾದವನ್ನು ಮೊಸರಲ್ಲಿ ಕಲ್ಲು ಹುಡುಕುವಂತ ಕೆಲಸವನ್ನು ಮಾಡೋದನ್ನ ಬಿಡಬೇಕು ಬ್ಯೂರೋ ರಿಪೋರ್ಟ್ 9 ಲೈವ್ ನ್ಯೂಸ್ ಹುಬ್ಬಳ್ಳಿ